ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಮಂಗಳೂರು ನಗರದ ಒಂದು ಮಧ್ಯಭಾಗದಲ್ಲಿದ್ದೇವೆ. ಇಲ್ಲಿ ನಿಮ್ಗೆ ನೋಡಿದ್ರೆ ಯಾವುದೋ ಒಂದು ಹೊಲದಲ್ಲಿ ನಿಂತ್ಕೊಂಡಾಗೆ ಕಾಣ್ತಾ ಇದೆ, ಆದ್ರೆ ಇದು ಒಂದು ಮನೆ. ಈ ಮನೆಯ ಟೆರೆಸ್ ನಲ್ಲಿ ನಾವಿದ್ದೇವೆ. ಸಾಮಾನ್ಯವಾಗಿ ಟೆರೆಸ್ ಗಾರ್ಡನಿಂಗ್ ಅಂತ ನೀವು ಕೇಳಿರ್ತೀರಿ ಅಥವಾ ನೋಡಿರ್ತೀರಿ. ಇದು ಟೆರೆಸ್ ಗಾರ್ಡನಿಂಗ್ ಅಲ್ಲ, ಇದು ಟೆರೆಸ್ ಕೃಷಿ ಅಂತ, ಟೆರೆಸ್ ಅಗ್ರಿಕಲ್ಚರ್ ಅಂತ ಹೇಳ್ಬೋದು. ಆ ರೀತಿಯಾಗಿ ಇಲ್ಲಿ ನಾವು ನೋಡ್ಬೋದು ವಿವಿಧ ರೀತಿಯ ಗಿಡಗಳಿದ್ದಾವೆ, ಹೂವಿನ ಗಿಡಗಳಿದ್ದಾವೆ, ಹಣ್ಣಿನ ಗಿಡಗಳಿದ್ದಾವೆ, ಬಹಳಷ್ಟು ಭತ್ತವನ್ನು ಕೂಡ ಈ ಟೆರೆಸ್ ನಲ್ಲಿ ಬೆಳೆದಿದ್ದಾರೆ. ನಾವಿರುವಂತದ್ದು ಶ್ರೀಯುತ ಕೃಷ್ಣಪ್ಪ ಗೌಡ ಪಡ್ಡಂಬೈಲ್ ಅನ್ನುವಂಥವರ ಮನೆಯಲ್ಲಿ. ಮಂಗಳೂರಿನಿಂದ ಬಿಕರ್ನಗಟ್ಟೆ ಬಂದಾಗ, ಬಿಕರ್ನಗಟ್ಟೆಯಿಂದ ಒಂದು ಸ್ವಲ್ಪ ಮುಂದೆ ಬಂದಾಗ ನಮಗೆ ಈ ಮನೆ ಕಾಣಿಸ್ತದೆ. ಈ ಒಂದು ಮನೆಯಲ್ಲಿ ಸಣ್ಣ ಜಾಗದಲ್ಲಿ, ಒಂದು 5 ಸೆಂಟ್ಸ್ ಜಾಗದಲ್ಲಿ ಎಷ್ಟೆಲ್ಲ ಕೃಷಿಯನ್ನ ಮಾಡಬಹುದು. ನಮಗೆ ಜಾಗ ಇಲ್ಲ ಅಂತ ಹೇಳ್ತೇವೆ ನಾವು ಯಾವಾಗ್ಲೂ ಕೃಷಿ ಮಾಡಲಿಕ್ಕೆ ಅಥವಾ ಆ ರೀತಿಯ ಪ್ರಶ್ನೆ ಬಂದಾಗ. ಆದ್ರೆ ಇಲ್ಲಿ ನೋಡಿದ್ರೆ ಇರುವ ಸಣ್ಣ ಜಾಗದಲ್ಲಿ ಯಾವ ರೀತಿಯಾಗಿ ಕೃಷಿಯನ್ನ ಮಾಡಬಹುದು ಅನ್ನೋದನ್ನ ನಮ್ಗೆ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅವರ ಜೊತೆ ಮಾತನಾಡಿ ಇಲ್ಲಿರುವಂತಹ ಗಿಡಗಳ ಪರಿಚಯವನ್ನ ಮಾಡಿಕೊಳ್ಳುವ ಮತ್ತು ಒಟ್ಟು ಅವರ ಅನುಭವ ಏನು, ಈ ರೀತಿ ಮಾಡ್ಲಿಕ್ಕೆ ಅವರಿಗೆ ಪ್ರೇರಣೆ ಏನ್ ಸಿಕ್ಕಿತ್ತು ಅನ್ನೋದನ್ನ ಅವರ ಬಾಯಿಂದಲೇ ಕೇಳುವಂತಹ ಪ್ರಯತ್ನವನ್ನ ಮಾಡುವ. ಬನ್ನಿ. ನಮಸ್ಕಾರ. ನಾನು ಮೂಲತಃ ಕೃಷಿ ಕುಟುಂಬದಿಂದ ಬಂದವನು. ನನ್ನ ತಂದೆ ಅಣ್ಣೇಗೌಡ ಪಡ್ಡಂಬೈಲು ಅಂತ, ತಾಯಿ ಶ್ರೀಮತಿ ಬಾಲಕ್ಕ ಅಣ್ಣೇಗೌಡ ಪಡ್ಡಂಬೈಲು ಅಂತ. ನಾವು ಕೃಷಿ ಕುಟುಂಬದ ಬಂದ ಕಾರಣ ನಮಗೆ ಸ್ವಲ್ಪ ಬಡತನ ಇತ್ತು, ತುಂಬ ಕೃಷಿಯೆಲ್ಲ ಮಾಡ್ತಿದ್ದೆವು. ಅದರ ಜೊತೆಯಲ್ಲಿ ನಮಗೆ ತಂದೆಯವರು ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು ಬಾ ಕೃಷಿಗಿಂತ. ನಮಗೆ ಸ್ವಲ್ಪ ಆವಾಗ ಕೆಸರು ಗದ್ದೆ ಅದಂತೇಳುವಾಗ ಸ್ವಲ್ಪ ಬೇಡಂತಲಿ, ಆದರೂ ಜೋರು ಮಾಡಿಬಿಟ್ಟು ನಮ್ಮನ್ನು ಗದ್ದೆಗೆಲ್ಲ ಕರ್ಕೊಂಡು ಹೋಗ್ತಿದ್ರು, ಹೊಲ ಗದ್ದೆಗೆಲ್ಲ. ಹಾಗೆ ಅವರ ಜೊತೆಯಲ್ಲಿ ಬೈಗಳು ತಿನ್ನುತ್ತಾ ನಾವು ಕೃಷಿ ಮಾಡಿದ್ದಿದ್ದಲ್ಲ, ಅವತ್ತಿನ ಬೈಗಳಿದೆಯಲ್ವ ಅದು ನಾವು ಆ ಚಿಕ್ಕ ವಯಸ್ಸಿನಲ್ಲಿ ನಮಗೆ ನೋವಾದ್ರೂ ಸಮೇತ ಅದನ್ನು ನಾವು ಪಾಸಿಟಿವ್ ಆಗಲು ಆವಾಗಲೂ ತಗೊಳ್ತಿದ್ದೇವೆ. ಯಾಕಂತ ಹೇಳಿದ್ರೆ ಬರುವಾಗ ನಂಗೆ ನಗುತ್ತಾ ಮಾತಾಡಿಕೊಂಡು ನಾವು ತಂದೆ ಜೊತೆ ಬರ್ತಿದ್ದೆವು. ಆದ ಕಾರಣ ಆ ಒಂದು ಕೃಷಿಯನ್ನು ನಾವು ಆಮೇಲೆ ವಿದ್ಯಾಭ್ಯಾಸದ ಜೊತೆಯಲ್ಲಿ ಮಾಡ್ತಾ ಪಾಕೆಟ್ ಮನಿ ನಮಗೆ ತಂದೆ ತಾಯಿಯವರು ಕೊಡ್ತಿರ್ಲಿಲ್ಲ. ಕೊಟ್ಟರು ಒಂದು 5 ಪೈಸೆ 10 ಪೈಸೆ ಕೊಡ್ತಿದ್ರು, ಆವಾಗ ಪೈಸೆ ಲೆಕ್ಕದಲ್ಲಿ ಬಾರಿ ಕಷ್ಟದಲ್ಲಿ ಕೊಡ್ತಿದ್ರು. ಆವಾಗ ನಾವೇನು ಮಾಡಿದ್ರು, ನಮ್ಮ ತಾಯಿಯವರು ಹೇಳಿದರು ನಿಮಗೆ ದುಡ್ಡು ಬೇಕಾದರೆ ನೀವು ಎಲ್ಲ ತರಕಾರಿ ಬೆಳೆಸಿ ಆಮೇಲೆ ನಿಮಗೆ ದುಡ್ಡು ಬರ್ತದೆ ಅಂತ ಹೇಳಿ ಅದು ಒಂದು ಸ್ವಲ್ಪ ನಮಗೆ ಇದಾಯಿತು. ಹಾಗೆ ಹಾರ ಪಿಕ್ಕಸ್ ತಗೊಂಡು ನಾವೇ ಸ್ವತಃ ಕೃಷಿ ಮಾಡಿಕೊಂಡು ಅಲಸಂಡೆ ಬೆಂಡೆ ಹೀರೆ ತೊಂಡೆ ಬದನೆ ಹೀಗೆಲ್ಲ ನಾವು ಮಾಡ್ತಿದ್ದೆವು. ಹಾಗೆ ನಾವು ಹೈಸ್ಕೂಲಿಗೆ ಹೋಗುವಾಗ ಒಂದು ಕೈಯಲ್ಲಿ ಬುತ್ತಿ ಇರ್ತಿತ್ತು, ಇನ್ನೊಂದು ಕೈಯಲ್ಲಿ ನಮ್ಮದು ಪುಸ್ತಕ, ಅದು ತಲೆಯಲ್ಲಿ ಲಗೇಜ್ ಇರ್ತಿತ್ತು ನಾವು. ಹಾಗೆ ಏನೋ ಜೀವನ ಮಾಡಿಕೊಂಡು ಅಲ್ಲಿಂದ ಇಲ್ಲಿಯವರೆಗೆ ಒಂದು ಜೂನಿಯರ್ ಕಾಲೇಜ್ ಸುಳ್ಳ್ಯದಲ್ಲಿ ನಾನು ಕಲಿತದ್ದು ಅಲ್ಲಿಂದ. ಆಮೇಲೆ ಅಲ್ಲಿ ಇದು ಇದನ್ನು ವಿದ್ಯಾಭ್ಯಾಸ ಮುಗಿಸ್ಕೊಂಡು ಸೀದಾ ಸಿಟಿಗೆ ಬಂದೆ. ಸಿಟಿಗೆ ಬಂದು ಇಲ್ಲಿ ಸಿಟಿದ್ದು ಜೀವನವೇ ಒಂಥರ ನನಗೆ ಬರೀ ಕಷ್ಟ ಅಂತ ಅನಿಸ್ತಿತ್ತು. ಯಾಕಂದರೆ ಅಯ್ಯೋ ದೇವರ ಅಲ್ಲಿಂದ ಬಂದು ಅಲ್ಲಿಂದ ಹೇಳಿದರೆ ನಮಗೆ ಎಲ್ಲ ಸಮಯಕ್ಕೆ ಸರಿಯಾಗಿ ಎಲ್ಲ ತಿಂಡಿ ತಿನಿಸುಗಳು ಬರ್ತದೆ. ಇಲ್ಲಿ ಹಾಗೆ ಅಲ್ಲ, ನಾವೇ ಹುಡುಕೊಂಡು ಹೋಗಬೇಕಾಗ್ತದೆ, ಇಲ್ಲಾದ್ರೆ ಕಾಯಬೇಕಾಗ್ತದೆ ನಮಗೆ ಯಾರು ಮನೆಯಲ್ಲಿ. ಹಾಗೆ ಬಾಡಿಗೆ ಮನೆಯಲ್ಲಿ ಇರುವಾಗ ನಮಗೆ ಅಲ್ಲಿ ತುಂಬ ಒಂದು ತಿಂಗಳು ಹೀಗೆ ನೋಡಿದೆ, ನೋಡುವಾಗ ತುಂಬ ಖುಷಿ ಅನಿಸಿತ್ತು. ಬಾಡಿಗೆ ಮನೆಯಲ್ಲಿ ಇದ್ದರೂ ಸಮೇತ ಊರಿಂದ ನಾನು ಹೋಗಿ ಬರುವಾಗ ತೊಂಡೆ ಗಿಡ ತಂದು ಅದನ್ನು ನೆಡೋದು, ಇಲ್ಲಾದರೆ ಅಲಸಂಡೆ ಬೆಂಡೆ ಹೀಗೆ ಎಲ್ಲ ನಾನು ಅಲ್ಲಿ ಸಹ ಜಾಗದಲ್ಲಿ ಸುಮ್ಮನೆ ನಾವು ಹಾಕಿ ಬಿಡ್ತಿದ್ವು, ಭಾಳ ಚೆನ್ನಾಗಿ ಬರ್ತಿತ್ತು. ಆವಾಗ ಆ ಮಣ್ಣು ಅಷ್ಟು ಫಲವತ್ತಾಗಿರ್ತಿತ್ತು, ಇವಾಗ ಮಾತ್ರ ಕೊಳೆಗಟ್ಟಿದೆ. ಯಾಕಂತ ಹೇಳಿದರೆ ಪ್ಲಾಸ್ಟಿಕ್ಕಿನ ರಾಶಿಗಳು ತುಂಬಿದ್ದ ಕಾರಣ ಎಲ್ಲಿ ಅಗದ್ರೂ ಪ್ಲಾಸ್ಟಿಕ್ ಬರ್ತದೆ, ವಿನಃ ಇದು ಎಂತ ಸಾವಯವ ಎಲ್ಲಿ ಸಿಗಲ್ಲ ಈಗ, ಭಾರಿ ಕಷ್ಟ. ಮೊದಲು ಬೇಕಾದಷ್ಟು ಮರ ಇತ್ತು, ಆ ಮರದ ಎಲೆಗಳೆಲ್ಲ ಬಿದ್ದು ತಗಲೆಲ್ಲ ಬಿದ್ದು ಅದರಲ್ಲಿ ಫಲವತ್ತಾಗಿ ಇರ್ತಿತ್ತು. ಆಮೇಲೆ ಅರ್ಥೋರ್ಮುಗಳು ಸಾಗಿ ಬೇಕಾದಷ್ಟು ಇದನ್ನೆಲ್ಲ ಫಲವತ್ತಾಗಿ, ಈಗ ಹಾಗೆ ಅಲ್ಲ. ಈಗೆಲ್ಲ ವಿಪರೀತ, ತುಂಬ ಪ್ರಕೃತಿ ನಾಶ ಆಗ್ತಾ ಹೋಗಿದೆ, ಅದು ಅಲಿವಿನ ಅಂಚಿನಿಗೆ ಬರುವ ಸನ್ನಿವೇಶ ಇದೆ. ನಾನು ಆಮೇಲೆ ಸುಮಾರು ಪ್ರೈವೇಟಲ್ಲಿ ಇದ್ದೆ. ಆಮೇಲೆ ಫಸ್ಟಿಗೆ ಕಾಂಪೌಂಡ್ ಸಹ ಇಲ್ಲ ಆಯ್ತು ನಮಗೆ ಇಲ್ಲಿ. ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ ಗಾದೆ ಇದಲ್ವ, ಹಾಗೆ ಇದು ಮದುವೆ ಆದ್ರೂ ಆಗ್ಬೋದು ಮನೆ ಕಟ್ಟುವ ಇದು ಅಲ್ಲ. ನನ್ನ ಇದರಲ್ಲಿ ನಾನು 2000 ಇದು ಮನೆ ಕಟ್ಟಿದ್ದು. ಆವಾಗ ಇಲ್ಲಿ ವಿಪರೀತ ದನಗಳೆಲ್ಲ ಇತ್ತು, ಬೇಕಾದಷ್ಟು ಇತ್ತು. ಹಾಗೆ ಆವಾಗ ನಾನು ಮನೆ ಕಟ್ಟಿಂತ ಮೊದಲೇ ಪ್ಲ್ಯಾನ್ ಮಾಡಿದ್ದೆ. ಬಂದವರಿಗೆಲ್ಲ ನೋಡುವಾಗ ಒಂದು ಖುಷಿಯಾಗಬೇಕು, ತರಕಾರಿ ಗಿಡಗಳು, ಹೂವಿನ ಗಿಡಗಳು, ಬಣ್ಣ ಬಣ್ಣದ ಇದನ್ನೆಲ್ಲ. ಹಾಗೆ ಒಂದು ದಿವಸ ಏನಾಯ್ತು ಹೇಳಿದರೆ, ನಾವು ಹೋಗಿ ಬರುವಷ್ಟರಲ್ಲಿ ಸಂಜೆ ಬರ್ತೇವೆ, ಎಲ್ಲ ಗಿಡಗಳನ್ನೆಲ್ಲ ಇಂಥ ಗಿಡಗಳನ್ನೆಲ್ಲ ತಿಂದರೆ ಹೇಗೆ ಆಗ್ಬೋದು ಹೇಳಿದೀವಿ, ಎಲ್ಲ ತಿಂದು ಹಾಕಿತ್ತು. ಮತ್ತೆ ಏನು ಮಾಡು ಅಂತ ಹೇಳಿದರೆ ಬೇಸರ ಮಾಡಲಿಲ್ಲ. ಹಾಗೆ ಇಲ್ಲಿ ಬಂದು ಆಲೋಚನೆ ಮಾಡಿದೆ, ಇದು ಯಾವ ದಾರಿಯಲ್ಲಿ ಇಲ್ಲಿ ಮೇಲ್ಗಡೆ ಬಂದು ರೋಡಿಂದ ನೋಡಿದೆ ನಾನು, ಇದು ಎಲ್ಲಿಂದ ಬಂದಿರಬಹುದು, ಅಯ್ಯೋ ದೇವರು ಈ ಥರ ಆಯ್ತಲ್ಲ ಅಂತೇಳಿ ಒಂಥರ ಬೇಜಾರು ಆಯಿತು. ಏನು ಮಾಡೋದು, ಆದರೆ ಅದು ಹೊಟ್ಟೆ ತುಂಬಿತ್ತು. ಅದಕ್ಕೆ ಒಂದು ಅವತ್ತು ಮೃಷ್ಟನ್ನ ಭೋಜನ ಆಯಿತು ನಾ ಪಶುಗಳಿಗೆ, ಖುಷಿಯಾಯಿತು. ಆದರೆ ನನಗೆ ಅದೊಂದು ಮೆಸೇಜ್ ಕೊಟ್ಟಿದ್ದೆ. ಯಾಕೆಂತ ಹೇಳಿದರೆ ನೀನು ಇಲ್ಲಿ ನಡಬೇಡ, ನೀನು ಅದನ್ನು ನಿನ್ನ ಮಾಡಿ ಮೇಲೆ ಅಲ್ಲಿ ಒಂದು ವಿಸ್ತಾರವಾದ ಜಾಗ ಇದೆ, ಅಲ್ಲಿಗೆ ಶಿಫ್ಟ್ ಮಾಡೋದಲ್ಲಿ ಬಿಟ್ಟು ಅದಕ್ಕೆ ನಮಗೆ ತಂದೆ ಹೇಳ್ತಿದ್ರು ಯಾವತ್ತು ಯಾರಾದರೂ ಬೈದರೆ ಯಾರಾದರೂ ಹೊಡೆದ್ರೆ ನೀನು ಬೇಜಾರು ಮಾಡಿಕೊಳ್ಳಬಾರ್ದು, ಅದರಿಂದ ನೀನು ಪಾಠ ಕಲೀಲಿಕ್ಕಿದೆ ಅಂತೇಳಿ ಅಂತ ಹೇಳೋದು. ಅಲ್ಲಿಂದ ಆ ಪಶುಗಳು ಏನು
ತರಕಾರಿಗಳನ್ನ ಏನು ಬೆಳೆಸಿದೆ ಅದನ್ನೆಲ್ಲ ತಿಂದು ಹಾಕಿತ್ತು. ಅಲ್ಲಿಂದ ನನಗೆ ಟರ್ನಿಂಗ್ ಪಾಯಿಂಟ್ ಆಯಿತು. ಬಹಳ ಜನ ಇಲ್ಲಿ ಬಂದಿದ್ದರು, ಇದನ್ನು ವೀಕ್ಷಣೆ ಮಾಡಿದ್ದರು. ಆಮೇಲೆ ಎಲ್ಲಿವರೆಗೆ ಅಂತ ಹೇಳಿದರೆ, ನಾನು ಭತ್ತದ ಕೃಷಿ ಮಾಡ್ತಾ ಇರುವಾಗ ಜರ್ಮನ್ಯವನ್ನು ಸಮೇತ ವಿಸಿಟ್ ಮಾಡಿದೆ. ಒಂದು ಸ್ಟೂಡೆಂಟ್ ಮ್ಯಾಕ್ಸಿಮ್ ಅಂತ ಹೇಳಿಬಿಟ್ಟು, ಅವನು ಜರ್ಮನಿಯವನು, ಅವನು ಸಮೇತ ಇದನ್ನು ಮಾಡಿಬಿಟ್ಟು ನನ್ನ ಒಂದು, ನಾನು ಯಾರಾದರೂ ವಿಸಿಟರ್ಸ್ ಬಂದರೆ ಒಂದು ಬುಕ್ಸ್ ಇಟ್ಟಿದ್ದೇನೆ, ಅದರಲ್ಲಿ ಅಮೇಝಿಂಗ್ ಎಕ್ಸ್ಪೀರಿಯೆನ್ಸ್ ಅಂತ ಬರೆದಿದ್ದಾನೆ ಅವನು. ಆ ಥರದ ಒಂದು ಇದು ಕೃಷಿ ಮಾಡಿದ್ದೆ. ನನಗೆ ಆಶ್ಚರ್ಯ ಆಯಿತು ಈ ಥರ ಒಂದು ನಾನು ಮಾಡಿದ್ದೇನೆ ಅಂತ. ಆದರೆ ಒಂದು ಇದು ಪ್ರತಿ ಒಂದು ಯಾವುದೇ ಕೆಮಿಕಲ್ಸ್ ಹಾಕದೆ ನಾನು ಮಾಡಿರುವಂಥ, ಸ್ವತಃ ಎಲ್ಲೆಲ್ಲಿ ಬೆಳಗ್ಗೆ ಎದ್ದುಕೊಂಡು ಹೋಗಿ ನಾನು ಸಗಣಿ ಹೆಕ್ಕಿಕೊಂಡು ತರ್ತಿದ್ದೆ. ಆಮೇಲೆ ಈ ಗಲಜಿ ನೀರು ಎಲ್ಲ ಹೋಗ್ತದಲ್ಲ, ನೀರೆಲ್ಲ ಬೇಡದು, ವೇಸ್ಟ್ ನೀರು. ಅಲ್ಲಿಯ ಮಣ್ಣೆಲ್ಲ ಭಾಳ ಫಲವತ್ತಾಗಿರ್ತದೆ, ಅದು ಅದು ಸಹ ಗೊಬ್ಬರವೇ. ನಾವು ಅದು ಪ್ರಕೃತಿಯಲ್ಲಿರುವಂಥ ಗೊಬ್ಬರಗಳು, ಈ ಗಿಡಗಳದ್ದು ಎಲೆಗಳೆಲ್ಲ ಬಿದ್ದು ಹೋಗುವಾಗ ಭಾಳ ಅದು ಪ್ರಕೃತಿಯ ಮಳೆಗೆ ನೀರಿಗೆ ತುಂಬ ಇದಾಗಿರ್ತದೆ. ಅದನ್ನು ಸಹ ತಂದು ಎಷ್ಟೋ ಹಾಕಿದ್ದೇನೆ, ಇದರಲ್ಲೆಲ್ಲ ಇದೆ. ಈಗ ಈಗಲೂ ಸಹ ತರ್ತೇನೆ, ನಾನು ತರೋದಿಲ್ಲ ಅಂತಲ್ಲ, ಮಾಡ್ತೇನೆ. ಆಮೇಲೆ ಎಲೆಗಳನ್ನು ತಂದು ಅದನ್ನು ಚೆನ್ನಾಗಿ ಕೊಚ್ಚಿಬಿಟ್ಟು, ಇಲ್ಲಿ ಇದೆ ನೋಡಿ, ಇದೆ ಈ ಕಪ್ಪಿನ ಡ್ರಮ್ಮಲ್ಲಿ ಫುಲ್ ಅದು ಅರ್ಧ ಇದೆ ಈಗ, ಅದು ಸ್ವಲ್ಪ ಸ್ವಲ್ಪ ಹಾಕಿ ತುಂಬ ಆಗ್ತದೆ. ಮತ್ತೆ ಒಂದೇ ಸರಿ ಅಂತ ತೆಗೆದುಬಿಟ್ಟು ಇದಕ್ಕೆ ಕೊಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ಬಂದದ್ದು ಹಾಗೆ ಫಲವತ್ತಾಗಿ ಬಂದಿದೆ ಇದು. ಆ ಥರ ನಾನು ಕೃಷಿ ಮಾಡಿಕೊಂಡು ಬಂದಿದ್ದೇನೆ. ಆಮೇಲೆ ಜನರಿಗೆ ಇದು ಒಳ್ಳೆಯ ಮೆಸೇಜ್ ಹೋಯಿತು. ಮತ್ತು ಇದು ಈ ಭತ್ತದ ಕೃಷಿಯನ್ನು ಸಮೇತ ನಾನು ಏಕೆ ಮಾಡಿ ಅಂತ ಹೇಳಿದರೆ, ನಮಗೆ ಚೌತಿ ಈಗ ಇನ್ನು ನಾಳೆ ನಾಡಿದಾಗ ಚೌತಿ ಬರ್ತದೆ. ಆ ಚೌತಿ ಸಮಯದಲ್ಲಿ ನಮಗೆ ತೆನೆ ಬೇಕಾಗ್ತದೆ. ನಾವು ಊರಲ್ಲೆಲ್ಲ ಇರುವಾಗ ಇಷ್ಟಿಷ್ಟು ಹೋಗಿ ಗದ್ದೆಯಿಂದ ಕೊಯ್ದು ಬಂದು ಅಲ್ಲಿ ದೇವರ ಮಂಟಪಕ್ಕೆ ಕಟ್ಟೋದು, ಹಟ್ಟಿಗೆ ಕಟ್ಟೋದು, ಆಮೇಲೆ ನಮ್ಮ ಬಾಗಿಲಿಗೆ ಕಟ್ಟೋದು, ಆಮೇಲೆ ಮೇನ್ ಡೋರ್ದ ಇದು ಏನು ಡೆಕೋರೇಷನ್ ಮಾಡಿ ಕಟ್ಟೋದು, ಹೀಗೆಲ್ಲ ಇರ್ತಿತ್ತು. ಆದರೆ ಸಿಟಿಯಲ್ಲಿ ನಮಗೆ ಒಂದು ಎರಡು ಚಿಕ್ಕ ಚಿಕ್ಕ ತೆನೆ ಕೊಡ್ತಿದ್ದರು, ಅದು ನಮಗೆ ಸಾಕಾಗ್ತಿರಲಿಲ್ಲ. ಅದಕ್ಕೆ ನಾನೇನು ಮಾಡಿ ಅಂತ ಹೇಳಿದರೆ, ಒಂದು ಸಾರಿ ಒಬ್ಬರಿಗೆ ಕೇಳಿದೆ ನಾನು ಏನು ಮಾಡೋದು ಅಂತ. ಯಾರು ಬನ್ನಿ ಕಾಯಿಸಿ ಕಾಯಿಸಿ ನನಗೆ ಅವರು ತೆನೆ ಒಂದು ಸಣ್ಣ ಚಿಕ್ಕದು ಕೊಟ್ಟರು. ಅದಕ್ಕೆ ನಾನೇನು ಮಾಡಿ ಅಂತ ಹೇಳಿದರೆ, ನನ್ನ ಮೇಡಮ್ಗೆ ಹೇಳಿದೆ, ನಾವು ಬರೋ ವರ್ಷ ನಾವೇ ಸ್ವತಃ ಇದನ್ನು ಬೆಳೆಸುವ ಅಂತ ಹೇಳಿಬಿಟ್ಟು ಹಾಗೆ ಇದು ಮಾಡಿದೆ. ಫಸ್ಟಿಗೆ ಪ್ರಪ್ರಥಮವಾಗಿ 10 ಪಾಟ್ಗಳಲ್ಲಿ ನಾನು ಭತ್ತದನ್ನು ಬೆಳೆಸಿದೆ. ಆಮೇಲೆ ಅದಕ್ಕೆ ಡಿಮಾಂಡ್ ಜಾಸ್ತಿ ಆಯಿತು. ಆಮೇಲೆ ಸಾಧಾರಣ ಒಂದು 800 ಇದು ಬ್ಯಾಗ್ಗಳಲ್ಲಿ, ಗ್ರೋ ಬ್ಯಾಗ್ಗಳಲ್ಲಿ ಮಾಡಿದೆ. ಅದು ಅದ್ಭುತವಾದ ಒಂದು ಇದು ಮೆಸೇಜ್ ಹೋಯಿತು ಜನರಿಗೆ. ಮತ್ತು ಎಷ್ಟೋ ಜನ ಇದನ್ನು ಬಂದು ನೋಡಿಕೊಂಡು, ಹಡಿಲು ಬಿದ್ದಂಥ ಗದ್ದೆಗಳನ್ನು ಸಮೇತ ಕೃಷಿ ಮಾಡಿದವರು ಇದ್ದಾರೆ, ಅದು ನನ್ನ ಹತ್ರ ಇದು ಪ್ರೂಫ್ ಸಮೇತ ಇದ್ದಾರೆ. ಅವರೇ ಫೋನ್ ಮಾಡಿ ನನಗೆ ಹೇಳ್ತಿದ್ರು, ನಿಮ್ಮಿಂದಾಗಿ ನಾವು ಈ ಒಂದು ಕೃಷಿ ಮಾಡಿದ್ದೇನೆ, ನಾನು ನಿಮಗೆ ಥ್ಯಾಂಕ್ಸ್ ಅಂತೇಳಿ. ನನಗೆ ನೀವು ಥ್ಯಾಂಕ್ಸ್ ಏನು ಬೇಡ, ನೀವು ಮಾಡಿದಿರಲ್ಲ ಅದೇ ಖುಷಿ ಅಂತ ಹೇಳಿಕೊಂಡು ನಾನು ಎಷ್ಟೋ ಜನರಿಗೆ ನಾನು ಈಗಲೂ ಹೇಳ್ತೇನೆ. ಎಷ್ಟೋ ಜನ ಇದನ್ನು ನೋಡಿಕೊಂಡು ಹೋಗಿ ಮಾಡಿದ್ದಾರೆ. ಟ್ಯಾರಿಸಿನಲ್ಲಿ ಮಾಡೋದಕ್ಕಿಂತ ಹೇಳಿದರೆ, ನಾನು ಈಗ ಇದು 41 ಸ್ಟೆಪ್ ಇದೆ. ಪ್ರತಿ ಒಂದನ್ನು ತಲೆಯಲ್ಲಿ ಹೊತ್ತುಕೊಂಡು ಬಂದು ಮಾಡಿರುವಂಥ ಇದು ಕೃಷಿಗಳು. ಆದರೆ ಇದು ನೋಡುಗರಿಗೆ ಮಾತ್ರ ಗೊತ್ತಾಗಲ್ಲ. ಇದು ಈ ಟೈಲ್ಸ್ ನೋಡುವಾಗಲೇ ಗೊತ್ತಾಗೋದು ಇದು ಮಾಡಿ ಮೇಲೆ ಇದೆ ಅಂತ ಹೇಳಿಬಿಟ್ಟು. ಕೆಳಗಡೆ ನಾವು ಮಣ್ಣಲ್ಲಿ ಮಾಡೋದಿದ್ದರೆ ಅದು ಏಕೆಂತ ಹೇಳಿದರೆ, ಅದರದ್ದು ಮಣ್ಣಲ್ಲಿ ಮಾಡೋದಕ್ಕೂ ಇದಕ್ಕೆ ತುಂಬ ವ್ಯತ್ಯಾಸ ಇದೆ. ಅದಕ್ಕೆ ಇದಕ್ಕೆ ಮಣ್ಣಲ್ಲಿ ಮಾಡೋದಕ್ಕೆ ನೀರು ಒಂದು ದಿವಸ ಹಾಕೋದು ಇದ್ರು ನಡೀತದೆ. ಇದಕ್ಕೆ ಹಾಗಲ್ಲ, ಡೈಲಿ ನಾವು ಮಳೆ ಬಂದರೂ ಸಮೇತ ಏಕೆಂತ ಹೇಳಿದರೆ ಅದರ ಬುಡಕ್ಕೆ ನೀರಿನ ಇದು ಹೋಗಲ್ಲ. ನಾವು ಜಾಸ್ತಿಯಾಗಿ ಮಣ್ಣು ಅದರ ನಾವು ಬುಡಕ್ಕೆ ನೀರು ಹಾಕಿದ್ರೆ ಮಾತ್ರ ಅದು ಹಸೆ ನಿತ್ಕೊಳ್ಳೋದು. ಆಮೇಲೆ ಅದು ನಿತ್ಕೊಳ್ಳಿಕ್ಕೆ ಸಮೇತ ನಾನು ಈ ತೆಂಗಿನ ಸಿಪ್ಪೆ ಇದೆಯಲ್ಲ, ಅದೇ ಸಿಪ್ಪೆ ಹೇಳ್ತೇವಲ್ಲ, ಅದು ಈ ಥರ ಇದೆ ನೋಡಿ, ಹೀಗೆ ಬೊಗಣಿ ಥರ ಇದೆ. ಇದನ್ನು ಇದಕ್ಕೆ ಅಲ್ಲಿ ಕೆಳಗಡೆ ಮಣ್ಣು ಹಾಕಿಬಿಟ್ಟು ಅದಕ್ಕೆ ವಾಪಸ್ ಮಣ್ಣು ಹಾಕಿ ಗೊಬ್ಬರ ಹಾಕಿ ಅದು ಸ್ಟೆಪ್ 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 ಇಟ್ಟು ಅದಕ್ಕೆ ಈ ಥರ ಇಷ್ಟು ಎಂತ ಅದ್ಭುತವಾಗಿ ಅದು ಫಸಲು ಬಂದಿದ್ದು. ಆದರೆ ಯಾವುದೇ ನಾನು ಕೆಮಿಕಲ್ಸ್ ಹಾಕಿಲ್ಲ ಇದಕ್ಕೆ, ಎಲ್ಲ ಆರ್ಗಾನಿಕ್ ಆಗಿ ನಾನು ಮಾಡಿದಂಥ ಕೃಷಿಗಳು. ಇದಕ್ಕೆ ನಮ್ಮ ತಂದೆಯವರು ಹೇಳ್ತಿದ್ರು, ನೀನು ನಿನ್ನ ಜೀವನದಲ್ಲಿ 3 ಥರದ ಇದನ್ನು ನೀನು ಅಳವಡಿಸಿಕೊಂಡು ಬಂದರೆ ನಿನಗೆ ಜೀವನ ಸುಲಭ ಆಗ್ತದೆ ಅಂತೇಳಿ ತಂದೆಯವರು ನಮಗೆ ಆಗಾಗ ರಾಮಾಯಣ ಮಹಾಭಾರತ ಕಥೆಗಳನ್ನೆಲ್ಲ ಹೇಳಿ ನಮಗೆ ಸ್ವಲ್ಪ ಆಧ್ಯಾತ್ಮಿಕವಾಗಿ ನಮಗೆ ಅವರಿಗೆ ತಿಳಿದ ಮಟ್ಟಿಗೆ ನಮಗೆ ಇದನ್ನು ಈಗಲೂ ನಮಗೆ ಬೇಸರ ಆಗ್ತದೆ, ಅಯ್ಯೋ ಇವರು ಇರಬೇಕಿತ್ತ ಇದನ್ನೆಲ್ಲ ನೋಡಲಿಕ್ಕೆ ಅಂತ ಅನ್ನಿಸ್ತದೆ ನನಗೆ. ಅವರು ಹೇಳ್ತಿದ್ರು, ಮನುಷ್ಯನಿಗೆ ಒಂದು ಸಮಯ ಪ್ರಜ್ಞೆ ಇರಬೇಕು, ಮತ್ತು ತಾಳ್ಮೆ ಇರಬೇಕು, ಮತ್ತು ಯಾರಾದರೂ ಬೈದರು ಯಾರಾದರೂ ಇದು ಮಾಡಿದರೆ ನೀನು ನಿನಗೆ ನೀನು ನಾಚಿಕೆ ಪಟ್ಟಿಕೊಳ್ಬಾರ್ದು. ಯಾಕೆಂತ ಹೇಳಿದರೆ ದೊಡ್ಡವರು ಯಾರೋ ಸಿಕ್ಕಿದರೆ ಅವರಿಗೆ ನಮಸ್ಕಾರ ಮಾಡೋದು, ಆಮೇಲೆ ಅವರು ಸರ್ ಇಲ್ಲಿ ಕೊಡಿ ನಾನು ಬ್ಯಾಗ್ ಇಟ್ಕೊಳ್ತೇನೆ, ಈ ಥರದ ಒಂದು ಸಂಸ್ಕಾರವನ್ನು ನಮಗೆ ಕಳಿಸಿ ಅದೇ ಥರ ಈಗ ನಾನು ಹೋಗ್ತಾ ಇದ್ದೇನೆ. ಮನೆಯಲ್ಲಿಂದ ಹೇಳಿದರೆ ನನ್ನ ಶ್ರೀಮತಿಯವರು ನನಗೆ ಭಾಳ ಸಹಕಾರ ಕೊಡ್ತಾರೆ. ಯಾಕೆಂತ ಹೇಳಿದರೆ ನಾನು 4 ಗಂಟೆಗೆ ಹೇಳ್ತಿದ್ದೆ, ನಾನು ಬೆಳಿಗ್ಗೆ ಎದ್ದುಕೊಂಡು ಆಮೇಲೆ ಎಲ್ಲ ಕೆಲಸಗಳನ್ನು ನಾನು ಒಂದು ಚಿಕ್ಕ ಟಾರ್ಚ್ ತಗೊಳ್ತಿದ್ದೆ, ಇಷ್ಟು ಚಿಕ್ಕದು ಟಾರ್ಚ್. ಅಲ್ಲೆಲ್ಲ ಹೋಗಿ ನಾನು ಒಂದು ರೌಂಡ್ ಸ್ಕೂಟ್ರಲ್ಲಿ ಹೋಗಿ ಎಲ್ಲಿ ದನಗಳು ಸೆಗಣಿ ಆಗ್ತವೆ ಅದನ್ನೆಲ್ಲ ಒಂದು ಬ್ಯಾಗಲ್ಲಿ ತಂದು ನನ್ನ ಯಾವಾಗ ನೋಡಿದರೂ ನನ್ನ
ಟೂ ವೀಲರ್ನಲ್ಲಿ ಒಂದು ಕತ್ತಿ, ಒಂದು ಗೋಣಚೀಲ, ಒಂದು ಸಣ್ಣ ಗಾರೆ ಕತ್ತಿ ಇರ್ತಿತ್ತು. ಅದು ಎಲ್ಲಿಯಾದರೂ ಹೋಗಿ ತಂದು ನಾನು ನಾಲ್ಕೂವರೆಗೆ 5 ಗಂಟೆಗೆ ಇರ್ತಿದ್ದೆ. ಆಮೇಲೆ ಬೇಗ ಬಂದು ಎಲ್ಲ ಇಲ್ಲಿ ಗುಡಿಸಿ ಕ್ಲೀನ್ ಮಾಡಿ ಪರಿಸರನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿ ಮತ್ತು ದೇವರಿಗೆ ಫ್ರೆಶ್ ಆದ ಹೂಗಳನ್ನೆಲ್ಲ ನೋಡಿ, ಇದೆಲ್ಲ ಹೂವೆಲ್ಲ ಪೇಟೆಯಿಂದ ತರುವುದೇ ಇಲ್ಲ, ಹೂವಿನ ಒಂದು ಹೂವೇ ತರುವುದಿಲ್ಲ. ಆಮೇಲೆ ನೋಡಿ ಇದೆಲ್ಲ ತುಳಸಿಗಳಷ್ಟು, ಇದನ್ನೆಲ್ಲ ಚೆನ್ನಾಗಿ ನಾವು ಮಾಲೆ ಮಾಡಿಕೊಂಡು ಅಷ್ಟು ನೀಟಾಗಿ ನಾವು ದೇವರಿಗೆ ಒಂದು ಪೂಜೆ ಮಾಡ್ತೇವೆ ಈಗಲೂ ಸಾಗಿ. ಅದಕ್ಕೇನು ಕಮ್ಮಿ ಆಗಲಿಲ್ಲ. ಕರೆಕ್ಟ್ ನಾನು 9:30ಕ್ಕೆ ಆಫೀಸ್ಗೆ ಹೋಗ್ತಿದ್ದೇನೆ ನಾನು. ಹಾಗೆ ಟೈಮು ಇದಾಗ್ತಿತ್ತು ಮತ್ತು ಅವರ ಸಹಕಾರ ಇತ್ತು ನನಗೆ. ಯಾಕಂತೇಳಿದರೆ ಒಬ್ಬರಿಗೆ ನಾವು ಅರ್ಥ ಮಾಡಿಕೊಂಡ್ರೆ ಜೀವನ ಈಸಿ ಆಗ್ತದೆ. ಹಾಗೆ ಅದು ಏನು ತೊಂದರೆ ಇಲ್ಲ ಇಷ್ಟರ ತನಕ. ಮಕ್ಕಳದು ಫುಲ್ಲು ಸಪೋರ್ಟ್ ಇದೆ ನನಗೆ ಈಗಲೂ. ಅವರ ಯಾರ್ದಾದ್ರು ಸ್ನೇಹಿತರು ಬಂದರೆ, ನನ್ನ ಶ್ರೀಮತಿಯವ್ರದ್ದು ಸ್ನೇಹಿತರು ಬಂದರೆ ನನ್ನದು ಕರ್ಕೊಂಡು ತೋರಿಸ್ತಾರೆ, ಮಕ್ಕಳು ಮಗ ತೋರಿಸ್ತಾನೆ, ಮಗಳು ತೋರಿಸ್ತಾನೆ, ಖುಷಿ ಪಡ್ತಾರೆ, ಫೋಟೋ ತೆಗಿತಾರೆ, ಇದೆಲ್ಲ ಒಂದು ಮೆಸೇಜ್ ಹೋಗ್ತದೆ. ಆಗ ಅವರಿಗೆ ಆಗ್ತದೆ ನಾವು ಸಹ ಈ ಥರ ಯಾಕೆ ಮಾಡಬಾರ್ದು ಅಂತ ಮತ್ತೆ ಕೇಳ್ತಾರೆ ಫೋನ್ ಮಾಡಿ. ನಾನೀಗ 22-23 ವರ್ಷ ಮಾಡ್ತಾ ಬಂದಿದ್ದೀನಿ. ದೇವರದಿಂದ ಈ ತನಕ ಏನು ಒಂದು ನನ್ನ ಬಿಲ್ಡಿಂಗಿಗೆ ಒಂದು ನೀರಿನ ಪಸೆ ಬಂದಿರೋದಿಲ್ಲ ಒಳಗಡೆ. ನಮ್ಮ ಒಬ್ಬರು ಇಂಜಿನಿಯರ್ ಇದ್ದರು, ಗೋಪಾಲಕೃಷ್ಣ ಭಟ್ರು, ನಾನು ಆವಾಗ ಜಡ್ಪಿಯಲ್ಲಿ ಜಿಲ್ಲಾ ಪಂಚಾಯತ್ನಲ್ಲಿ ಕೆಲಸ ಮಾಡ್ತಿರೋ. ಅವರು ಹೇಳಿದರು, ಗೌಡ್ರೆ ನಿಮ್ಮದು ಬಿಲ್ಡಿಂಗ್ ಲೀಕೇಜ್ ಆಗೋದಿಲ್ವಾ? ಇಲ್ಲ ಸರ್, ಆಗೋದಿಲ್ಲ ಹೇಳಿದೆ ನಾನು. ಅದು ಹೇಗೆ, ನಾವು ಇಂಜಿನಿಯರ್ ಆಗಿ ನಮ್ಮದು ಜಾಯಿಂಟ್, ನಾವು ಹಳೆ ಬಿಲ್ಡಿಂಗ್ ಹೊಸ ಬಿಲ್ಡಿಂಗಿನಲ್ಲಿ ಜಾಯಿಂಟ್ ಮಾಡುವಾಗ ಅಲ್ಲಿ ಪಸೆ ಬಂದರೆ ಏನಾದರೂ ಬೀಡಿ ಸಿಗರೇಟ್ ಇದೆ ಇಲ್ಲದ್ರೆ ಬೆಂಕಿ ಕಡ್ಡಿದ್ದು ಹಾಕಿದರೆ ಅಲ್ಲಿ ಲೀಕೇಜ್ 100% ಬರ್ತದೆ. ಇದೇನು ಮಾಡಿ ಅಂತ ಹೇಳಿದರೆ, ನಾವು ಈ ಮನೆಯ ಒಂದು ಇದನ್ನು ನೋಡಿಕೊಂಡು ಯಾವ ಥರ ನೀರು ಹೋಗಬೇಕು ಆ ಥರ ಸ್ಲೋಪ್ ಕೊಟ್ಟಿದ್ದೇವೆ. ಇದು ಇಲ್ಲಿಂದ ಇಲ್ಲಿಗೆ ಹೀಗೆ ಇದೆ, ನಿಮಗೆ ನೋಡುವಾಗ ಅದು ಲೆವೆಲ್ ಕಾಣ್ಬೋದು. ಬಟ್ ಈಗ ನೀರು ಹಾಕಿದರೆ ಸ್ಟ್ರೈಟ್ ಆ ಮೂಲೆಗೆ ಹೋಗ್ತದೆ, ಅಲ್ಲಿಂದ ಈಸಿಯಾಗಿ. ಬಟ್ ಎಲ್ಲಿ ನಿಲ್ಲಲ್ಲ ನೀರು, ನೀರು ನಿಂತರೆ ಮಾತ್ರ ಅಲ್ಲಿ ಸಮಸ್ಯೆ ಆಗ್ತದೆ. ಯಾಕಂತೇಳಿದರೆ ನೀರು ನಿಂತು ಅದು ಆ ನೀರು ಹುಡುಕ್ತದೆ ನನಗೆ ಎಲ್ಲಿ ಈಸಿಯಾಗಿ ಹೋಗಲಿಕ್ಕೆ ದಾರಿ ಬೇಕು ಅಲ್ಲಿ. ಆದ ಕಾರಣ ಹಾಗೆ ಆ ಥರ ಎಷ್ಟೋ ಜನ ಬಂದುಕೊಂಡು ನಾನು ಪ್ರಾಕ್ಟಿಕಲ್ ಆ್ಯಂಡ್ ಥಿಯರಿ ಎರಡನ್ನು ಇಲ್ಲಿ ಕೊಡ್ತೇನೆ ನಾನು. ಆಮೇಲೆ ಅಲ್ಲಿ ನನ್ನನ್ನು ಕರೀತಾರೆ, ರಿಸೋರ್ಸ್ ಪರ್ಸನ್ ಆಗಿ ಸಮೇತ ಕರೀತಾರೆ ನನಗೆ. ಅಲ್ಲಿ ಹೋಗಿ ನಾನು ಪ್ರಾಕ್ಟಿಕಲು ಥಿಯರಿ ಎರಡನ್ನು ಕೊಟ್ಟು ಅವರಿಗೆ ಏನು ಉತ್ತೇಜನ ಕೊಡ್ತೇನೆ. ಮತ್ತು ಎಷ್ಟೋ ಜನರು ಬಂದುಕೊಂಡು ಕೆಲವರು ನನಗೊಂದು ಗಿಡ ಎಷ್ಟೋ ಜನರಿಗೆ ನಾನು ಗಿಡಗಳನ್ನು ಮಾಡಿ ಫ್ರೀ ಕೊಡ್ತೇನೆ. ಇಷ್ಟರ ತನಕ ನಾನು ಯಾವುದೇ 5 ಪೈಸೆ ದುಡ್ಡು ಮಾಡಲಿಲ್ಲ. ನನಗೆ ಎಷ್ಟೋ ಜನರಿಗೆ ಇದು ನಮಗೆ ದುಡ್ಡು ಮಾಡಬಹುದು ಅಷ್ಟು ಇದಕ್ಕೆ ನನ್ನ ದೇವರು ಒಂದು ನನಗೆ ಅದೊಂದು ಕೊಟ್ಟಿದ್ದೇನೆ. ಎಷ್ಟೋ ಜನರಿಗೆ ನಾನು ಫ್ರೀಯಾಗಿ ಕೊಟ್ಟಿದ್ದೇನೆ, ದುಡ್ಡು ಕೊಡ್ತಾ ಇದ್ದಾರೆ. ನಾನು ಕೇಳಲ್ಲ, ಕೆಲವು ಸಲ 500-100 ರೂಪಾಯಿ ಹೀಗೆಲ್ಲ ಕೊಡ್ತಾರೆ. ಥ್ಯಾಂಕ್ಸ್ ಯಾರಿಗೆ ಹಾಗೆ ಹೇಗೆ ಪ್ರಕೃತಿ ಕೊಟ್ಟಿದೆ. ಒಂದು ಸರಿ ಏನಂತ ಹೇಳಿದ್ರು, ಒಬ್ಬರು ರಾತ್ರಿ ಬಂದಿದ್ರು ನನಗೆ ತುಳಸಿ ಬೇಕು ಅಂತ. ನಾನು ಕೇಳಿದೆ, ಈಗ ತುಳಸಿ ಹೇಗೆ? ಅಲ್ಲಿ ಯಾರು ಕೊಡಲಿಲ್ಲ ಸರ್, ನೀವು ಕೊಡ್ತೀರಿ ಅಂತ ಯಾರೋ ಹೇಳಿದರು. 8 ಗಂಟೆ ರಾತ್ರಿಗೆ ಬಂದಿದ್ದಾರೆ, ನಂಬ್ತೀರ ನೀವು? ನನಗೆ ದೇವರ ಪೂಜೆ ಗೀಜೆ ಎಲ್ಲ ಆಗಿದೆ, 8 ಗಂಟೆಗೆ ರಾತ್ರಿಗೆ ಬಂದಿದ್ದಾರೆ, ತುಳಸಿಗೆ ಬಿಡಬೇಕು, ನಾಳೆ ಬೆಳಿಗ್ಗೆ ನಮ್ಮದು 6:30 ಗಂಟೆಗೆ ಗೃಹ ಪ್ರವೇಶ ಇದೆ ಅಂತ. ಏನು ಮಾಡಬೇಕು? ನಾನು ಆವಾಗ ನಮ್ಮ ಶ್ರೀಮತಿಯವರಿಗೆ ಹೇಳಿದೆ, ಅವರಿಗೆ ಹೇಳಿದೆ, ಪ್ರಕೃತಿ ಕೊಟ್ಟಂಥ ಗಿಡ ಇದು ಈ ತುಳಸಿ. ಇದು ಎಲ್ಲಿಯಾದರೂ ಇದಕ್ಕೆ ಒಂದು ಕಾಯಿಲೆ ಬಂದರೆ ಇದು ನಂದಲ್ಲ. ಮೊದಲೇ ಇದು ಹೇಳ್ತೇನೆ, ನೀನೇನು ತಂದಿದ್ದಿ, ನಿಂದದು, ನೀನು ಹೋಗುವ ತಗೊಂಡು ಹೋಗ್ತಿ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾನೆ. ಅದೇ ಥರ ಇದು ನಂದಲ್ಲ. ಅದಕ್ಕೆ ನಾನು ಹೇಳ್ದೆ, ತಗೊಂಡೋಗಿ ಸರ್ ಅಂತ ಅವರಿಗೆ ಬೆರಳು ತೋರಿಸಿದೆ, ಅವ್ರಿಗೆ ತಗೊಂಡೋಗಿ ಖುಷಿಪಟ್ರು. ನಂದಲ್ಲ ಅದು, ದೇವ್ರದಿಂದ. ನನಗೆ ಕೆಲವರು ಹೇಳ್ತಾರೆ ಅದು ಕೊಡಬಾರ್ದು ನಿನಗೆ ಹಾಗೆ ಆಗ್ತದೆ, ಜಾಸ್ತಿ ಅಲ್ಲದೆ ನನಗೇನು ಹಾಳಾಗಲಿಲ್ಲ ಈ ತನಕ ದೇವ್ರದಿಂದ ನಾನು ಚೆನ್ನಾಗಿದ್ದೇನೆ. ಮತ್ತು ಇನ್ನು ಒಂದು ಮೆಸೇಜ್ ನಾನು ಹೇಳೋದಿದ್ದರೆ, ಈ ಪ್ರಕೃತಿಯನ್ನು ಯಾರು ಆರಾಧಿಸ್ತಾನೆ ಅವನು ನಿಜವಾಗಿ ಗ್ರೇಟ್ ಅಂತ ಹೇಳ್ತಾರೆ. ಯಾಕೆಂದೇಳಿದರೆ ಅವನಿಗೆ ಮನಸ್ಸಿನಲ್ಲಿ ಕಲ್ಮಶ ಇರುವುದಿಲ್ಲ. ಪ್ರತಿಯೊಬ್ಬನಲ್ಲಿ ನಗ್ನಗ್ತ ಮಾತಾಡಿಸುವಂಥದ್ದು, ಪ್ರತಿಯೊಬ್ಬನಲ್ಲಿ ಪ್ರೀತಿ ಇರುವಂಥದ್ದು, ಆಮೇಲೆ ಅವನನ್ನು ನಾವು ವೆಲ್ಕಮ್ ಮಾಡುವ ರೀತಿ ಇದೆಲ್ಲ ಉಂಟಲ್ಲ. ಪ್ರಕೃತಿ ಜೊತೆ ಯಾರು ಇರ್ತಾನೆ ಅವನಿಗೆ ಮಾತ್ರ ಇದರಲ್ಲಿ ಕಪಟ ಇರೋದಿಲ್ಲ ಎಲ್ಲಿ. ಇದು ಯಾಕಂದೇಳಿದರೆ ಸೂರ್ಯ ಕೆಟ್ಟವನಿಗೂ ಬೆಳಕು ಕೊಡ್ತಾನೆ, ಒಳ್ಳೆಯವನಿಗೂ ಕೊಡ್ತಾನೆ. ನೋಡಿ, ನೀರು ಸಾಗೆ, ಅವನು ನೀರು ಸಾಗೆ ಏನು ಕೆಟ್ಟವನಿಗೆ ಕೊಡ್ತಾನೆ, ಹಾಗೆ ಇದು ಗಾಳಿ ಸಾಗೆ, ಅದರಲ್ಲಿ ಭೇದ ಭಾವ ಇಲ್ಲ. ಹಾಗೆ ಪ್ರಕೃತಿ ಇದು ಒಂದು ವಿಶೇಷವಾದಂಥ ಒಂದು ಏನು ಗಿಫ್ಟ್ ನಮಗೆ. ಅದನ್ನು ಈಗಿನ ಜನರು ಏನು ಮಾಡ್ತಾರೆ ಅಂತ ಹೇಳಿದರೆ, ಅಭಿವೃದ್ಧಿಯ ನೆಪದಲ್ಲಿ ಎಲ್ಲೆಲ್ಲಿ ಎಂತೆಂಥ ಗುಡ್ಡೆಗಳನ್ನು ಜರಿದು ಮನೆ ಕಟ್ಟಿ ನೋಡಿ, ಈಗ ನೋಡ್ತಾ ಇದ್ದೀರಲ್ಲ ನೀವು ಉತ್ತರ ಪ್ರದೇಶದಲ್ಲಿ, ಮೇಘಾಲಯ, ಅಲ್ಲಿ ಚೈನಾದಲ್ಲಿ ಏನು ಅನಾಹುತ ಆಗ್ತದೆ. ನಮ್ಮ ಇಲ್ಲಿ ಏನು ಕಡಿಮೆ ಏನಿಲ್ಲ ಇಲ್ಲಿಯೂ. ಯಾಕಂದೇಳಿದರೆ ಆ ಪ್ರಕೃತಿ ಮೊದಲೇ ಒಂದು ದೇವರು ಸೃಷ್ಟಿ ಮಾಡಿರ್ತಾನೆ, ಪ್ರಾಣಿ ಪಕ್ಷಿಗಳಿಗಾಗಲಿ ಮನುಷ್ಯರಿಗಾಗಲಿ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ಹೇಳಿಬಿಟ್ಟು ಏನು ಮಾಡಿರ್ತಾನೆ, ಮೊದಲೇ ಅಣೆಕಟ್ಟು ಥರ ಹೀಗೆ ಮಾಡಿರ್ತಾನೆ. ನಾವೇನು ಮಾಡ್ತೀವಿ, ಈಗಿನ ಜನ್ರೇಷನ್ ಹೊಸ ಹೊಸ ಇದು ಇಂಜಿನಿಯರ್ಗಳಿಗೂ ಅವರು ಇವರೆಲ್ಲ ಕಲ್ತುಬಿಟ್ಟು ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ JCP ಇದನ್ನು ತಂದುಬಿಟ್ಟು ಅದನ್ನು ಹೇಳಿ ಇದಾಗ್ತದೆ. ಈ ಮಳೆ ಬಂದಾಗ ಎಲ್ಲಿ ಹೋಗ್ತದೆ ನೀರು? ಸರಿಯಾದ ರೂಟ್ ಮಾಡಿ ಕೊಡುವುದಿಲ್ಲ ಮಳೆಗೆ. ಮಳೆ ನೀರು ಹೋಗಬೇಕಲ್ವಾ? ಈಗ ಎಷ್ಟೋ ಸತಿ ನಾವು ನೋಡ್ತೇವೆ ಅಲ್ಲಿ ಕೃತಕ ಮಳೆ ನೀರು ಬಂತು, ಇಲ್ಲಿ ಕೃತಕ ಬಂತು ಅಂತ. ಸರಿಯಾದ ಆ ನೀರಿಗೆ ಸಮೇತ ನಾವು ಸರಿಯಾದ ಒಂದು ರೂಟ್ ಮಾಡಿಕೊಟ್ರೆ ಯಾವುದೇ ಸಮಸ್ಯೆ ಬರುವುದಿಲ್ಲ. ಇದು ನಮ್ಮ ಮನುಷ್ಯರು ಮಾಡುವಂಥ ಒಂದು ದೊಡ್ಡ ಒಂದು ಕೆಟ್ಟ ದುರ್ಬುದ್ಧಿ ಅಂತ ಹೇಳ್ಬೋದು.
ನಾನು ಹೇಳಿದರೆ ಫಸ್ಟಿಗೆ ಇಲ್ಲಿ ಒಂದು ಯಕ್ಷಗಾನದವರು ಬಂದಿದ್ದರು ಇಲ್ಲಿಗೆ. ನಾವು ಒಂದು 10 ಮಿನಿಟಲ್ಲಿ ರಾಧಾಕೃಷ್ಣ ಯಕ್ಷಗಾನವನ್ನು ನಾವು ಆಡ್ತೇವೆ. ಮತ್ತು ಈ ಮನೆಗೆ ಗೆಜ್ಜೆ ಶಬ್ದ ಕೇಳಿದರೆ ಭಾರಿ ಒಳ್ಳೆಯದು. ಇದು ದೇವರದ ಒಂದು, ಏಕೆಂದರೆ ಅದರ ಗಂಟೆ ಜಾಗಟೆ ಇಂಥದ್ದೆಲ್ಲ ನಮ್ಮ ಮನೆಯಲ್ಲಿ ಕೇಳಿದರೆ ಅದು ಭಾರಿ ಒಳ್ಳೆಯದು. ಈ ದುಷ್ಟ ಶಕ್ತಿಗಳು ಹೋಗ್ತಾ ಅಂತೇಳುವಂಥ ಒಂದು ಪ್ರತೀತಿ ಇದೆ. ಆದ ಕಾರಣ ಅವರು ಬಂದಿದ್ದರು. ಆಗ ನಾವು ಏನು ಮಾಡ್ತೇವೆ, ಇಬ್ಬರು ಎಂಪ್ಲಾಯೀಸ್ಗೆ ಆದ ಕಾರಣ ನಮಗೆ ಅವ್ರು ಚೀಟಿ ತಂದು ಹೋಗಿದ್ದಾರೆ. ನಮಗೆ ಇದೇ ವಿಷಯವೇ ಗೊತ್ತಿಲ್ಲ, ಚೀಟಿ ಇಟ್ಟಿದ್ದಾರೆ ಇಂಥದ್ದೆಲ್ಲ ತಂದು ಇಡೀರಿ ಅಂತ. ಅದು ತುಂಬ ಇದಾಯಿತು ನಮಗೆ. ಲಾಸ್ಟಿಗೆ ಅವರು ಇನ್ನು ಯಾರೋ ಇದಿತ್ತು ಅದನ್ನು ತಂದು ಅಡ್ಜಸ್ಟ್ ಮಾಡಿದರು. ಮತ್ತು ಇದು ಈ ಥರ ಆಯ್ತು ಅಂತೇಳ್ಬಿಟ್ಟು ನಾವು ಅಡ್ಜಸ್ಟ್ ಮಾಡಿ ಅವರು ನಮಗೆ ಒಂದು ಅವರೇ ಸಹಕಾರ ಕೊಟ್ಟರು, ಪರವಾಗಿಲ್ಲ ಸರ್ ಅಂತೇಳ್ಬಿಟ್ಟು ಮತ್ತೆ ಹಾಗೆ ಹೋದರು. ಆಮೇಲೆ ನನಗೊಂದು ಇದಾಯಿತು. ನಾನು ಹೇಳಿದೆ ಇದು ಮರುದಿವಸ ನಾವೊಂದು ಒಂದು ಅಡಿಕೆ ಗಿಡ, ಒಂದಲ್ಲ ಎರಡು ನಟ್ಟಿದ್ದೇನೆ ಇಲ್ಲಿ ಅಡಿಕೆ ಗಿಡ, ಆಮೇಲೆ ವೀಳ್ಯದೆಲೆ ತರುವ, ಇನ್ನು ನಾವು ಅಂಗಡಿಗೆ ಹೋಗೋದು ರಾತ್ರಿ ಇವರು ಬರೋದು ಅದು ಸಮಸ್ಯೆ ಬೇಡ ಅಂತೇಳಿಬಿಟ್ಟು ಆ ಎಲೆಬಳ್ಳಿ ಮತ್ತು ಹಂಗಿನ ಗಿಡ ನಟ್ಟು ಅದು ಬಂದಿದೆ ನೋಡಿ ಬೇಕಾದಷ್ಟು. ಈಗ ಸಾಧಾರಣ 5 ವರ್ಷದಿಂದ ಬರ್ತಾ ಉಂಟು ಫಸಲದಲ್ಲಿ, ಅದಕ್ಕೆ ನಟ್ಟಿದೆ. ಅದೊಂದು ಯಾರು ಈ ಥರ ಪ್ಲ್ಯಾನ್ ಮಾಡಿ ಮನೆ ಬಾಗಿಲಲ್ಲಿ ಅದು ಶುಭ ನಮಗೆ ಹೋಗುವಾಗ ಎಲೆ ಮತ್ತು ಇದು ಅಡಿಕೆದು ಸಿಕ್ಕಿದರೆ ಶುಭ ಸೂಚನೆ ತಲೆ. ನನಗೆ ಏನು ಇಷ್ಟರಾಗಿ ದೇವರದಿಂದ ಏನು ಇದಾಗಲಿಲ್ಲ, ಅದನ್ನು ನೋಡಿಕೊಂಡು ಅದಕ್ಕೊಂದು ನಮಸ್ಕಾರ ಮಾಡಿ ಹೋಗೋದು. ಆಮೇಲೆ ಅಲ್ಲೆಲ್ಲ ನಾನು ಗಿಡ ನಟ್ಟಿದ್ದೇನೆ. ಇನ್ನೊಂದು ನೀವು ವಾಚ್ ಮಾಡಿರ್ಬೋದೇನ, ನಾನು ಬಲ ಸೈಡಿಗೆ ಒಂದು ಅರಸಿನ ಗಿಡ ನಟ್ಟಿದ್ದೇನೆ. ಇದು ನಾಗನ ದೃಷ್ಟಿಗೆ ನಾನು ಇಟ್ಟದ್ದು. ಕೆಲವರು ಮನೆಗೆ ನಾಗನ ದೃಷ್ಟಿ ಇದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಆ ಮನೆಯ ಎದುರಿನಲ್ಲಿ ಎಲ್ಲರೂ ಸಹ ಇಡ್ಬೋದು, ಏನು ತೊಂದರೆ ಇಲ್ಲ. ನಾಗನ ಏನಾದರೂ ನಮಗೆ ಮನೆಯದು ಸಮಸ್ಯೆ ಬಂದಾಗ ಆ ಥರದ ಒಂದು ಅರಸಿನ ಗಿಡವನ್ನು ನಟ್ಟು ಅದು ಪರ್ಮನೆಂಟ್ ಆಗಿ ತೆಗೆದಿಲ್ಲ ನಾನು. 365 ದಿವಸ ಹಾಗೆ ಇರ್ತದೆ ಅದು, ಅದರ ಎಲೆ ಸಾಯ್ತದೆ ವಾಪಸ್ ಹುಟ್ಟುತ್ತದೆ ಸಾಯ್ತದೆ. ಈ ಥರ ಅದು ಒಂದು ನಾನು ನಿಮಗೆ ಈ ಕೇಳುಗರಿಗೆ ಹೇಳುವಂಥದ್ದು ಒಂದು ವಿಶೇಷವಾದ ಅದೊಂದು ಸೂತ್ರ ಅಂತ ಹೇಳ್ಬೋದು. ಇದರಲ್ಲಿ ಸಾಧಾರಣ ನನ್ನ ಅಂದಾಜು 800 ಥರದ ಗಿಡ ಇರ್ಬೋದು ಎಲ್ಲ ಇದರಲ್ಲಿ ನೋಡಿ. ಇದು ದಾಸವಾಳವೇ ಸಾಧಾರಣ ನನ್ನ ಪ್ರಕಾರ ಇದು ಕೆಳಗಡೆ ಮೇಲ್ಗಡೆ ಅಂತೇಳಿ ಒಂದು ಸಾಧಾರಣ 40-45 ಥರದ ದಾಸವಾಳ ಗಿಡಗಳಿವೆ. ಹಾಗೆ ಮತ್ತು ಎಲ್ಲ ಥರದ್ದು ಇದೆಲ್ಲ ಇರ್ಬೋದು, ಜಾಸ್ತಿ ಇರ್ಬೋದು ಅಂತ ಅನಿಸ್ತದೆ ನನಗೆ. ತುಂಬ ಕೆಳಗಡೆ ಮೇಲ್ಗಡೆ ಎಲ್ಲ ಎಲ್ಲೆಲ್ಲಿ ಪ್ಲೇಸ್ ಇದೆ ಅಲ್ಲೆಲ್ಲಿ ನಾನು ನಟ್ಟಿದ್ದೇನೆ. ಇದು ಈ ರೀತಿಯಾಗಿ ಅವರು ಒಂದು ಪ್ರೇರಣೆಯನ್ನು ನಮಗೆಲ್ಲ ನೀಡ್ತಾ ಬಂದಿದ್ದಾರೆ. ನೀವು ಕೂಡ ಇದೇ ರೀತಿಯಾದಂಥ ಟೆರೆಸ್ ಕೃಷಿ ಮಾಡ್ಬೋದು ಅನ್ನೋ ನಿಮ್ಮಲ್ಲಿ ಇದ್ದರೆ, ಮಾಡಬೇಕು ಅನ್ನುವಂಥ ಮನಸ್ಸಿದ್ರೆ, ನಾವು ಡಿಸ್ಪ್ಲೇ ಮಾಡ್ತಾ ಇರುವಂಥ ನಂಬರಿಗೆ ನೀವು ಫೋನ್ ಮಾಡಿ ಅವರಲ್ಲಿ ನೇರವಾಗಿ ಮಾತನಾಡಿ ಅವರ ಅನುಭವವನ್ನು ನೀವು ಕೂಡ ತಿಳಿದುಕೊಳ್ಬೋದು. ಈ ರೀತಿಯಾಗಿ ಗಾರ್ಡನಿಂಗ್ ಮಾಡುವುದಕ್ಕೆ ಪ್ರೇರಣೆಯನ್ನು ಕೂಡ ಪಡೆದುಕೊಳ್ಬೋದು. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ರೀತಿಯಾಗಿ ಗಾರ್ಡನಿಂಗ್ ಮಾಡಿ ಕೃಷಿಯನ್ನು, ನಮ್ಮ ದೇಶದ ಪರಂಪರೆಯನ್ನು ಜಗತ್ತಿಗೆ ತಿಳಿಸುವಂಥ ಕೆಲಸವನ್ನು ಮಾಡುವ ಬಹಳಷ್ಟು ಜನರು ನಾವೆಲ್ಲ ನೋಡ್ತಾ ಇದ್ದೇವೆ. ಈಗ ಪರಿಸರ ನಾಶದ ಬಗ್ಗೆ ಮಾತನಾಡ್ತಾ ಇರುವ ಸಣ್ಣ ಜಾಗದಲ್ಲಿ ಹೆಚ್ಚು ಗಿಡಗಳನ್ನು ನೆಟ್ಟು ಆ ರೀತಿ ಹೇಗೆ ನಾವು ಅದನ್ನು ಬಳಸಿಕೊಳ್ಬೋದು ಅನ್ನೋದನ್ನು ನೋಡ್ತಾ ಇದ್ದೇವೆ. ಈ ರೀತಿಯಾಗಿ ನಾವು ಕೂಡ ಮಾಡಬೇಕು ಅಂತ ಅನ್ನಿಸುವವರು ಅವರಿಗೆ ಫೋನ್ ಮಾಡಿ ಅಥವಾ ನೇರವಾಗಿ ಅವರ ಮನೆಗೆ ಹೋಗಿ ಅವರ ಅನುಭವವನ್ನು ಕೂಡ ತಿಳಿದುಕೊಳ್ಬೋದು. ಧನ್ಯವಾದಗಳು.